ಹಲೋ ಸ್ನೇಹಿತರೆ, ಪ್ರತಿಯೊಬ್ಬರೂ ನಾಲೆಡ್ಜ್ಗೆ ಸುಸ್ವಾಗತ. ಈ ಒಂದು ಚಾನೆಲ್ ಸಂಪೂರ್ಣವಾಗಿ ಒಂದು ಎಜುಕೇಶನಲ್ ರಿಲೇಟೆಡ್ ಇನ್ಫಾರ್ಮೇಶನ್ ಅನ್ನ ಕೊಡುವಂತ ಒಂದು ಚಾನೆಲ್ ಆಗಿರುತ್ತೆ. ಸೊ ನೀವೇನಾದರೂ ಇನ್ನ ಈ ಒಂದು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಅಂಡ್ ನಿಮಗೆ ಈ ಒಂದು ಚಾನಲ್ ಅಲ್ಲಿ ಬರುವಂತ ವಿಡಿಯೋಗಳು ತುಂಬಾ ಇಷ್ಟ ಆದಲ್ಲಿ ಕೂಡ ಪ್ರತಿಯೊಬ್ಬರು ಲೈಕ್ ಮಾಡಿ ಮತ್ತೆ ಬೆಲ್ ಬಟನ್ ಅಲ್ಲಿ ಕ್ಲಿಕ್ ಮಾಡಿ. ಪ್ರತಿಯೊಬ್ಬರಿಗೂ ಖಂಡಿತವಾಗಿ ನಾವು ಅಪ್ಲೋಡ್ ಮಾಡುವಂತ ವಿಚಾರದ ಒಂದು ಮಾಹಿತಿಯ ಬಗ್ಗೆ ಅಥವಾ ವಿಡಿಯೋಗಳ ಬಗ್ಗೆ ನಿಮ್ಗೆ ನೋಟಿಫಿಕೇಶನ್ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಬರ್ತಾನೆ ಇರ್ತಾ ಇರುತ್ತೆ. ಸೊ ಈ ಚಾನಲ್ ಕಂಪ್ಲೀಟ್ ಆಗಿ ಎಜುಕೇಶನ್ ಬೇಸ್ ಮೇಲೆ ಇರುತ್ತೆ. ಸೊ ಈ ಒಂದು ಎಜುಕೇಶನ್ ಯಾವುದು ಸಂಬಂಧಪಟ್ಟಿರೋದು ಅಂದ್ರೆ ಈ ಒಂದು ಚಾನಲ್ ಸಂಬಂಧಪಟ್ಟಿರೋ ವಿಚಾರ ಏನು ಅಂದ್ರೆ ಇದು ಸಂಪೂರ್ಣವಾಗಿ PUC ತರಗತಿಗಳಿಗೆ ಮತ್ತೆ ಡಿಗ್ರಿ ತರಗತಿಗಳಾದಂತಹ ವ್ಯವಹಾರ ಅಧ್ಯಯನ ಇರ್ಬೋದು ಅಥವಾ ಅಕೌಂಟೆನ್ಸಿ ಇರ್ಬೋದು, ಯಾವುದೇ ಇರ್ಬೋದು, ಎಲ್ಲಾ ರೀತಿಯ ಒಂದು ಕಾಮರ್ಸ್ ರಿಲೇಟೆಡ್ ಸಬ್ಜೆಕ್ಟ್ಗೆ ಸಂಪೂರ್ಣವಾಗಿ ನಿಮ್ಗೆ ಎಲ್ಲಾ ರೀತಿಯ ವಿಡಿಯೋಗಳನ್ನ ಅದು ಕ್ಲಾಸ್ಗಳನ್ನ ಈ ಒಂದು ಚಾನಲ್ ಅಪ್ಲೋಡ್ ಮಾಡಿ ಬಿಡಲಾಗುತ್ತೆ. ಸೊ ಸಂಪೂರ್ಣವಾಗಿ ಪ್ರಾರಂಭವಾದಂತಹ ಮೊದಲನೇ ದಿನಗಳಲ್ಲಿ ನಡೀತಾ ಇರುವಂತಹ ಒಂದು ಚಾನಲ್ ಇದು. ಸೊ ಮುಂದಿನ ದಿನಗಳಲ್ಲಿ ನಿಮ್ಗೆ ಎಲ್ಲಾ ರೀತಿಯ ಮಾಹಿತಿಗಳನ್ನ ಈ ಒಂದು ಚಾನಲ್ ಅಲ್ಲಿ ಸಂಪೂರ್ಣವಾಗಿ ಬಿಡುಗಡೆ ಮಾಡೋದಕ್ಕೆ ಆದಷ್ಟು ಸಾಧ್ಯವಾದಷ್ಟು ಬೇಗನೆ ಮಾಡ್ತೀವಿ. ಸೊ ಈ ಒಂದು ತರಗತಿಯಲ್ಲಿ ಅಥವಾ ಈ ಒಂದು ಸೆಷನ್ ಅಲ್ಲಿ ನಾವು ಏನ್ರ ಬಗ್ಗೆ ಮಾತಾಡೋಣ ಅಂದ್ರೆ ಸಂಪೂರ್ಣವಾಗಿ ಒಂದು ಕ್ಲಾಸ್ 12 ಅಲ್ಲಿ ಬರುವಂತ ಒಂದು ಬಿಸ್ನೆಸ್ ಸ್ಟಡೀಸ್. ಸೊ ಬಿಸ್ನೆಸ್ ಸ್ಟಡೀಸ್ ಸಂಬಂಧಪಟ್ಟಿರುವಂತ ಎಲ್ಲಾ ಸಂಪೂರ್ಣ ಮಾಹಿತಿಯನ್ನ ನಾವು ಒಂದೊಂದು ಭಾಗವಾಗಿ ಮಾಡಿ ಮುಗಿಸೋಣ. ಸೊ ಮುಖ್ಯವಾಗಿ ಮೊದಲನೇದಾಗಿ ಹೇಳೋಣ. ಸೊ ಬಿಸ್ನೆಸ್ ಸ್ಟಡೀಸ್ ಅಲ್ಲಿ ಬರುವಂತಹ ಒಂದು ವಿಚಾರಗಳು ತುಂಬಾ ಅದ್ಭುತವಾದಂತಹ ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಸೊ ನಿಮಗೆ ಕಾಮನ್ ಆಗಿ ಗೊತ್ತಿರುವಂತದ್ದು ವಿಚಾರ ಏನಂದ್ರೆ ಏನು ವ್ಯವಹಾರ ಅಂದ್ರೆ ಅಥವಾ ಬಿಸ್ನೆಸ್ ಅಂದ್ರೆ ಏನಂತ ಗೊತ್ತು. ಬಿಸ್ನೆಸ್ ಅಂದ್ರೆ ಸಂಪೂರ್ಣವಾಗಿ ಏನಂತ ಕರಿತೀವಿ, ಒಬ್ಬ ವ್ಯಕ್ತಿ ಒಂದು ವಸ್ತುವನ್ನ ಮತ್ತೊಬ್ಬ ವ್ಯಕ್ತಿಗೆ ಅದನ್ನ ವರ್ಗಾವಣೆ ಮಾಡಿದಾಗ ಮೀನ್ಸ್ ಒನ್ ಪರ್ಸನ್ ಇಸ್ ಎಕ್ಸ್ಚೇಂಜ್ ದ ಗೂಡ್ಸ್ ಅಂಡ್ ಸರ್ವಿಸಸ್ ವಿತ್ ಅದರ್ ಪರ್ಸನ್. ಇದನ್ನ ನಾವು ವ್ಯವಹಾರ ಅಥವಾ ಬಿಸ್ನೆಸ್ ಅಂತ ಕಾಮನ್ ಆಗಿ ಕರಿತೀವಿ. ಆದ್ರೆ ಆ ಬಿಸ್ನೆಸ್ ಒಂದು ಪ್ರಾರಂಭ ಮಾಡ್ಬೇಕಂದ್ರೆ ಆ ಬಿಸ್ನೆಸ್ ಒಳಗಡೆ ಅಥವಾ ಒಂದು ಸಂಸ್ಥೆ ಒಳಗಡೆ ಒಂದು ಕಂಪನಿ ವಿತ್ ಇನ್ ದ ಕಂಪನಿ ಹೌ ಇ ಹ್ಯಾವ್ ಟು ಬಿ ಸ್ಟಾರ್ಟ್, ಯಾವ ರೀತಿ ಅವರು ಪ್ರಾರಂಭ ಮಾಡ್ತಾರೆ, ಅವನ ಸಂಸ್ಥೆಯನ್ನು ಪ್ರಾರಂಭ ಮಾಡಬೇಕಂದ್ರೆ ಎಲ್ಲಿ ಪ್ರಾರಂಭ ಮಾಡಬೇಕು, ಹೇಗೆ ಪ್ರಾರಂಭ ಮಾಡಬೇಕು, ಯಾವ ರೀತಿಯಲ್ಲಿ ಪ್ರಾರಂಭ ಮಾಡಬೇಕು, ಪ್ರತಿಯೊಂದು ಒಬ್ಬ ವ್ಯಕ್ತಿಗೆ ಪ್ರಾರಂಭ ಮಾಡುವಂತ ಒಬ್ಬ ವ್ಯಕ್ತಿಗೆ ತುಂಬಾ ಕನ್ಫ್ಯೂಷನ್ ಬರುತ್ತೆ. ಈ ಒಂದು ಕನ್ಫ್ಯೂಷನ್ಸ್ ಅನ್ನ ಪ್ರತಿಯೊಂದು ಹೋಗಲಾಡಿಸ್ಕೋಬೇಕಂದ್ರೆ, ಆದ್ರೆ ಈ ಕನ್ಫ್ಯೂಷನ್ಸ್ ಇಂದ ಆಚೆ ಬರ್ಬೇಕಂದ್ರೆ ಮುಖ್ಯವಾಗಿ ಒಂದು ವಿಚಾರ ಅನ್ನೋದು ಒಂದು ತಿಳಿದಿರಬೇಕು. ಆ ವಿಚಾರನೇ ನಾವು ಮ್ಯಾನೇಜ್ಮೆಂಟ್ ಅಂತ ಕರಿತೀವಿ. ಈ ಮ್ಯಾನೇಜ್ಮೆಂಟ್ ಇನ್ನೊಂದು ವರ್ಡ್ ಅಲ್ಲೂ ಕರಿತೀವಿ ಕನ್ನಡದಲ್ಲಿ, ಅದನ್ನ ನಿರ್ವಹಣೆ ಅಂತ ಕರಿತೀವಿ ಕನ್ನಡದಲ್ಲಿ. ಸೊ ಇಲ್ಲಿ ಮ್ಯಾನೇಜ್ಮೆಂಟ್ ಅಂದ್ರೆ ಏನು, ಮ್ಯಾನೇಜ್ಮೆಂಟ್ ಇಂದ ಯಾವ ರೀತಿ ಸಕ್ಸಸ್ ಆಗಿ ನೀನು ವ್ಯವಹಾರವನ್ನ ಸ್ಟಾರ್ಟ್ ಮಾಡಬಹುದು, ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಬಹುದು, ಒಂದು ಮ್ಯಾನೇಜ್ಮೆಂಟು ಯಾವ ರೀತಿ ಒಂದು ಬಿಸ್ನೆಸ್ ಅಲ್ಲಿ ಇನ್ವಾಲ್ವ್ಮೆಂಟ್ ಮಾಡಿಸುತ್ತೆ, ಯಾವ ರೀತಿ ಒಂದು ಬಿಸ್ನೆಸ್ ಅನ್ನ ಒಂದು ದಾರಿಯಲ್ಲಿ ಕರ್ಕೊಂಡೋಗಿ ಒಂದು ಸಕ್ಸಸ್ಫುಲ್ ಆಗಿನೂ ಮಾಡುತ್ತೆ. ಅದೇ ರೀತಿ ಸಮ್ಟೈಮ್ಸ್ ಮ್ಯಾನೇಜ್ಮೆಂಟ್ ಸರಿಯಾಗಿ ನಾವು ಬಳಸಿಲ್ಲ ಅಂದ್ರೆ ಫೇಲ್ ಕೂಡ ಆಗುತ್ತೆ ಬಿಸ್ನೆಸ್. ಯಾಕಂದ್ರೆ ಮ್ಯಾನೇಜ್ಮೆಂಟ್ ಯಾವ ಸಕ್ಸಸ್ ಕೊಡುತ್ತೆ ಅಂತ ಹೇಳೋದಕ್ಕಾಗಲ್ಲ. ಸೊ ಇದೆಲ್ಲಾನು ಕಾಮನ್ ಆಗಿ ಈ ಒಂದು ವಿಚಾರದಲ್ಲಿ ಮಾತನಾಡುವಂತ ಒಂದು ಟಾಪಿಕ್ಸ್ ಆಗಿರುತ್ತೆ. ಸೊ ಮುಖ್ಯವಾಗಿ ಮಾತಾಡೋಣ, ಏನು ಮ್ಯಾನೇಜ್ಮೆಂಟ್ ಯಾವ ತರ ನಾವು ಬಿಸ್ನೆಸ್ ಅಲ್ಲಿ ಉಪಯೋಗಿಸೋದು. ಸೊ ಅದನ್ನ ನಾವು ಸಂಪೂರ್ಣವಾಗಿ ಒಂದು ಟಾಪಿಕ್ ವೈಸ್ ಮಾತಾಡೋಣ. ಸೊ ಮೊದಲನೇದಾಗಿ ನಾವು ಈ ಒಂದು ಬಿಸ್ನೆಸ್ ಸ್ಟಡೀಸ್ ಕ್ಲಾಸ್ 12, ಸೊ ನಾವು ಯಾವುದೇ ಒಂದು ಮಾಹಿತಿ ಇರಲಿ NCERT ಪ್ರಕಾರ ಆಗುದು ನಮ್ಮ ಕರ್ನಾಟಕ ಬೋರ್ಡ್ ಏನಿದೆಯೋ ಕರ್ನಾಟಕ ಬೋರ್ಡ್ ಪ್ರಕಾರ ಕೂಡ ಒಂದು CBSE ಸಿಲೆಬಸ್ ಪ್ರಕಾರ ಕೂಡ ಒಂದು ವಿಚಾರಗಳನ್ನ ಈ ಒಂದು ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಇದೆಲ್ಲ ಕರ್ನಾಟಕ PUC ವರೆಗೂ ಉಪಯೋಗ ಆಗುತ್ತೆ. ಆಸ್ ವೆಲ್ ಆಸ್ ಸೆಂಟ್ರಲ್ ಬೋರ್ಡ್ ಕೂಡ ಸಂಪೂರ್ಣವಾಗಿ ಸೇಮ್ ಮಾಹಿತಿಯನ್ನೇ ಇದು ಕೂಡ ಹೊಂದಿರುತ್ತೆ. ಸೊ ಮೊದಲನೇ ಚಾಪ್ಟರ್ ಬರುವಂಥದ್ದು ಈ ಒಂದು ವ್ಯವಹಾರ ಅಧ್ಯಯನದಲ್ಲಿ ಯಾವುದು ಅಥವಾ ಬಿಸ್ನೆಸ್ ಸ್ಟಡೀಸ್ ಅಲ್ಲಿ ನೇಚರ್ ಅಂಡ್ ಸಿಗ್ನಿಫಿಕೆನ್ಸ್ ಆಫ್ ಮ್ಯಾನೇಜ್ಮೆಂಟ್ ಅಂತ ಬರುತ್ತೆ. ಸೊ ಏನ್ ಇಸ್ ನೇಚರ್ ಅಂಡ್ ಸಿಗ್ನಿಫಿಕೆನ್ಸ್ ಆಫ್ ಮ್ಯಾನೇಜ್ಮೆಂಟ್ ಅಂತ ತಿಳ್ಕೊಳಕ್ ಹೋಗೋಣ. ಅಂದ್ರೆ ಇದು ಸಂಪೂರ್ಣವಾಗಿ ನಿಮಗೆ ಸಂಸ್ಥೆ ಒಳಗಡೆ ಆಗುವಂತ ಒಂದು ನಿರ್ವಹಣೆ ಅಥವಾ ಮ್ಯಾನೇಜ್ಮೆಂಟ್ ಬಗ್ಗೆ ಮಾತಾಡ್ತೀವಿ. ನೀವು ಫಸ್ಟ್ PUC ಅಲ್ಲಿ ಓದಿದಾಗೆಲ್ಲ ಯಾವ ತರ ಬಿಸ್ನೆಸ್ ಎಕ್ಸ್ಚೇಂಜು ಹೊರಗಡೆ ಯಾವ ತರ ಇರುತ್ತೆ ಅದ್ರ ಬಗ್ಗೆ ಮಾತಾಡಿದ್ರಿ. ಬಟ್ ಇದು ಇನ್ಸೈಡ್ ಬಿಸ್ನೆಸ್ ಯಾವ ತರ ಇರುತ್ತೆ ಅನ್ನೋದ್ರ ಬಗ್ಗೆ ಮಾತಾಡ್ತೀವಿ. ಸೊ ಮುಖ್ಯವಾಗಿ ಇದ್ರಲ್ಲಿ ಬರೋದು ನಮ್ಮ ಒಂದು ನೇಚರ್ ಅಂಡ್ ಸಿಗ್ನಿಫಿಕೆನ್ಸ್ ಆಫ್ ಮ್ಯಾನೇಜ್ಮೆಂಟ್ ಅಲ್ಲಿ ಏನೇನು ಕಲಿತೀವಿ ಅಂತ ಒಂದು ಚಾರ್ಟ್ ಅನ್ನು ನೋಡೋಣ. ಸೊ ನೇಚರ್ ಅಂಡ್ ಸಿಗ್ನಿಫಿಕೆನ್ಸ್ ಆಫ್ ಮ್ಯಾನೇಜ್ಮೆಂಟ್ ಅಲ್ಲಿ ನೀವು ಮುಖ್ಯವಾಗಿ ಕಲಿಯುವಂಥದ್ದು ಏನಂದ್ರೆ ವಾಟ್ ಈಸ್ ದ ಮೀನಿಂಗ್ ಆಫ್ ದಿ ಮ್ಯಾನೇಜ್ಮೆಂಟ್ ಅಂಡ್ ವಾಟ್ ಆರ್ ದ ಡಿಫರೆನ್ಸಸ್ ಬಿಟ್ವೀನ್ ಎಫೆಕ್ಟಿವ್ನೆಸ್ ಅಂಡ್ ಎಫಿಷಿಯನ್ಸಿ ಅಂತ ಒಂದು ಬರುತ್ತೆ. ಮತ್ತು ಇಂಪಾರ್ಟೆನ್ಸ್ ಆಫ್ ಮ್ಯಾನೇಜ್ಮೆಂಟ್ ಓದ್ತೀರಾ, ಮತ್ತು ಆಬ್ಜೆಕ್ಟಿವ್ಸ್ ಆಫ್ ಮ್ಯಾನೇಜ್ಮೆಂಟ್ ಅಂದ್ರೆ ಏನು ತಿಳ್ಕೊಂತೀರಾ, ಆಮೇಲೆ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಮ್ಯಾನೇಜ್ಮೆಂಟ್ ಅಂದ್ರೆ ಏನು ಅಂತ ತಿಳ್ಕೊಂತೀರಾ, ಅಂಡ್ ಲೆವೆಲ್ಸ್ ಆಫ್ ಮ್ಯಾನೇಜ್ಮೆಂಟ್ ಅಂತ ಬರುತ್ತೆ, ಆಮೇಲೆ ಫಂಕ್ಷನ್ಸ್ ಆಫ್ ಮ್ಯಾನೇಜ್ಮೆಂಟ್ ಅಂತ ಬರುತ್ತೆ, ಅಂಡ್ ಮ್ಯಾನೇಜ್ಮೆಂಟ್ ಹೌ ಇಂಟರ್ರಿಲೇಟೆಡ್ ಟು ಆರ್ಟ್ ಅಂಡ್ ಸೈನ್ಸ್.
ಇದು ಒಂದು ವಿಚಾರ ಇರುತ್ತೆ, ಇದು ತುಂಬಾ ಅದ್ಭುತವಾಗಿರುತ್ತೆ. ಸೊ ಇದು ಕೂಡ ನೀವು ತಿಳ್ಕೊಂತೀರಾ. ಅಂಡ್ ಜೊತೆಗೆ ಲಾಸ್ಟ್ ಅಲ್ಲಿ ಬರೋದು ಕೋಆರ್ಡಿನೇಷನ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಈ ಒಂದು ಚಾಪ್ಟರ್ ಅಲ್ಲಿ ನಿಮ್ಗೆ ವ್ಯಕ್ತಪಡಿಸ್ತಾರೆ. ದೇ ಗೋಯಿಂಗ್ ಟು ಎಕ್ಸ್ಪ್ಲೈನ್ ಇನ್ ದಿಸ್ ಚಾಪ್ಟರ್. ಸೊ ಲೆಟ್ ಮಿ ಸ್ಟಾರ್ಟ್ ವಿತ್ ವಾಟ್ ಈಸ್ ದ ಮೀನಿಂಗ್ ಆಫ್ ಮ್ಯಾನೇಜ್ಮೆಂಟ್. ಸೊ ಏನು ಕಾಮನ್ ಆಗಿ ಮ್ಯಾನೇಜ್ಮೆಂಟ್ ಅಂದ್ರೆ ಏನು ಅಂತ ಹೇಳಿದ್ರೆ, ಇಲ್ಲಿ ನಮಗೆ ಕಾಮನ್ ಆಗಿ ಮೀನಿಂಗ್ ಅಲ್ಲಿ ಹೇಳ್ತಾರೆ, ಮ್ಯಾನೇಜ್ಮೆಂಟ್ ಅಂದ್ರೆ ಗ್ರೂಪ್ ಆಫ್ ಪೀಪಲ್ ವರ್ಕಿಂಗ್ ಟುಗೆದರ್ ಟು ರೀಚ್ ಔಟ್ ಆರ್ಗನೈಸೇಷನಲ್ ಅಂಡ್ ಪರ್ಸನಲ್ ಗೋಲ್ಸ್ ಎಫೆಕ್ಟಿವ್ಲಿ ಅಂಡ್ ಎಫಿಷಿಯೆಂಟ್ಲಿ ಅಂತ ಕರೀತಾರೆ. ಮೀನಿಂಗ್ ಅನ್ನು ಹೇಳ್ತಾರೆ ಸಾಮಾನ್ಯವಾಗಿ. ಏನಿದು ಗ್ರೂಪ್ ಆಫ್ ಪೀಪಲ್ ವರ್ಕಿಂಗ್ ಟುಗೆದರ್ ಅಂದ್ರೆ, ಸೊ ನಿಮ್ಗೊಂದು ಸಣ್ಣ ಒಂದು ವಿಡಿಯೋದಲ್ಲಿ ಇದನ್ನ ತೋರಿಸ್ತೀನಿ. ಒಂದ್ಸತಿ ಆ ವಿಡಿಯೋ ನೋಡೋಣ, ಏನ್ ಗ್ರೂಪ್ ಆಫ್ ಪೀಪಲ್ ಅಂತ ತಿಳ್ಕೊಳ್ಳೋಣ. ಸೊ ಲೆಟ್ಸ್ ವಿ ಸಿ. ಓಕೆ ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಿರುವಂತ ವಿಡಿಯೋ ನೀವು ಕಾಣ್ತಿರ್ಬಹುದು ಈ ಒಂದು ವಿಡಿಯೋದಲ್ಲಿ. ಸೊ ಈ ವಿಡಿಯೋದಿಂದ ಬಂದ್ಬಿಟ್ಟು ಒಂದು ಕಂಪನಿ ಆದಂತಹ, ಅದು ನಮ್ಮ ದೇಶೀಯ ಕಂಪನಿ ಆದಂತಹ TVS ಕಂಪನಿಯಲ್ಲಿ ಒಂದು ಇಂಡಸ್ಟ್ರಿ ಆಗಿರ್ತದೆ. TVS ಕಂಪನಿ ಇಂಡಸ್ಟ್ರಿ ಸಂಬಂಧಪಟ್ಟಿರೋದು. ಸೊ ಈ ಇಂಡಸ್ಟ್ರಿಯಲ್ಲಿ ಏನಾಗ್ತಿದೆ ಅಂದ್ರೆ, ಪ್ರತಿಯೊಬ್ಬ ಕೆಲಸಗಾರರು, ಆ ವ್ಯಕ್ತಿಗಳು, ಸೊ ದ ವರ್ಕರ್ಸ್, ಅವರೊಂದು TVS ಇಂಜಿನ್ ಪಾರ್ಟ್ ಅನ್ನ ಏನ್ ಮಾಡ್ತಿದ್ದಾರೆ, ಅಸೆಂಬಲ್ ಮಾಡ್ತಿದ್ದಾರೆ, ಪ್ರತಿಯೊಂದು ಜೋಡಣೆ ಮಾಡ್ತಿದ್ದಾರೆ. ಸೊ ನೀವು ಇಲ್ಲಿ ನೋಡ್ತಿರ್ಬೋದು, ಆ ಕಂಪನಿಯಲ್ಲಿ ಪ್ರತಿಯೊಬ್ಬ ಕೆಲಸಗಾರರು ಅವರದೇ ಆದಂತ ಕೆಲಸದಲ್ಲಿ, ಸೊ ಆಲ್ ಆಫ್ ದ ವರ್ಕರ್ಸ್ ದೇ ಆರ್ ವರ್ಕಿಂಗ್ ಇನ್ ಎ ಗ್ರೂಪ್ ಅಲ್ಲಿ ಕೆಲಸ ಮಾಡ್ತಾರೆ. ಟೀಮ್ ಒಂದು ಮಾಡ್ಕೊಂಡ್ಬಿಟ್ಟು ಆ ಟೀಮ್ ಅಲ್ಲಿ ಆ ಒಂದು ವಸ್ತುಗಳನ್ನ ಜೋಡಣೆ ಮಾಡ್ತಿದ್ದಾರೆ, ಮೀನ್ಸ್ ದೇ ಆರ್ ಅಸೆಂಬಲ್ ಮಾಡ್ಕೊತಿದ್ದಾರೆ. ಸೊ ಇಲ್ಲಿ ನಮ್ಗೆ ಮ್ಯಾನೇಜ್ಮೆಂಟ್ ಅನ್ನೋದು ಗ್ರೂಪ್ ಆಫ್ ಪೀಪಲ್ ವರ್ಕಿಂಗ್ ಟುಗೆದರ್ ಅಂತ ಒಂದು ಅರ್ಥ ಇತ್ತಲ್ಲ ಮೀನಿಂಗ್ ಅಲ್ಲಿ. ಸೊ ಅದು ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ಕಾಣಿಸ್ಬೋದು. ಸೊ ಇಲ್ಲಿ ಪ್ರತಿಯೊಬ್ಬ ಗ್ರೂಪಿನಲ್ಲಿರುವಂತಹ ಪ್ರತಿಯೊಬ್ಬ ಕೆಲಸಗಾರರು ಏನ್ ಮಾಡ್ತಿದ್ದಾರೆ, ಕೆಲಸಗಳನ್ನ ಒಂದು ಭಾಗವಾಗಿ ಹಂಚ್ಕೊಂಡಿದ್ದಾರೆ. ಅಂದ್ರೆ ಆಲ್ ದ ವರ್ಕರ್ಸ್ ಆರ್ ಡಿವೈಡೆಡ್ ವರ್ಕ್ಸ್ ಇಂಟು ಮಲ್ಟಿಪಲ್ ಗ್ರೂಪ್ಸ್ ಅಂತ ಕರಿತೀವಿ. ಸೊ ಮಲ್ಟಿಪಲ್ ಗ್ರೂಪ್ಸ್ ಅಲ್ಲಿ ಕೆಲಸವನ್ನ ಹಂಚಿಕೊಂಡು ಆ ಕೆಲಸಗಳನ್ನ ತುಂಬಾ ಸುಲಭವಾಗಿ ಮಾಡ್ಕೊಂತಾರೆ. ಯಾಕೆಂದ್ರೆ ಒಬ್ಬ ವ್ಯಕ್ತಿನೇ ಪ್ರತಿಯೊಂದು ಕೆಲಸ, ಆ ಇಂಜಿನ್ ಅನ್ನ ಪ್ರತಿಯೊಂದನ್ನ ಒಬ್ಬನೇ ಅದನ್ನ ಅಸೆಂಬಲ್ ಮಾಡೋದಕ್ಕಾಗೋದಿಲ್ಲ. ಒಂದ್ ವೇಳೆ ಆದ್ರೆ ಕೂಡ ಅದಕ್ಕೆ ಸಮಯನ ತುಂಬಾ ಅತಿ ಹೆಚ್ಚಾಗಿ ತಗೊಂಡ್ಕೊಳುತ್ತೆ. ಮತ್ತೆ ಅವನ ಪರಿಶ್ರಮನೂ ಬೇಕು, ಜೊತೆಗೆ ಅವನೊಂದು ಟ್ಯಾಲೆಂಟ್ ಕೂಡ ಅತಿಯಾಗಿ ಇರಬೇಕಾಗುತ್ತೆ ಆ ವ್ಯಕ್ತಿದು. ಅದೇ ಆ ವ್ಯಕ್ತಿ ಆ ಕೆಲಸವನ್ನ 10 ಜನಕ್ಕೆ ಹಂಚ್ಕೊಂಡ್ಬಿಟ್ಟು ಸಣ್ಣ ಸಣ್ಣ ಭಾಗಗಳನ್ನೇ ಮಾಡ್ಕೊಂಡಾಗ, ಅದೇ ಸ್ಮಾಲ್ ಗ್ರೂಪ್ ಆಗಿ ಮಾಡ್ಕೊಂಡಾಗ ಕೆಲಸನೂ ಬೇಗ ಆಗುತ್ತೆ, ಟೈಮನ್ನು ಉಳಿಸಬಹುದು, ಹಾಗೆ ಅವನೊಂದು ಶ್ರಮ ಕೂಡ ಅತಿ ಹೆಚ್ಚಾಗಿ ವೇಸ್ಟ್ ಮಾಡೋದು ಬೇಕಾಗಿರೋದಿಲ್ಲ. ತುಂಬಾ ಸಣ್ಣ ಸಮಯದಲ್ಲಿ ಬೇಗ ಕೆಲಸ ಮುಗಿಸ್ಬೋದಾಗಿರುತ್ತೆ. ಇದನ್ನ ಗ್ರೂಪ್ ಆಫ್ ಪೀಪಲ್ ಅಂತ ಕರಿತೀವಿ. ಅಂದ್ರೆ ಇಲ್ಲಿ ಮ್ಯಾನೇಜ್ಮೆಂಟ್ ಏನ್ ಹೇಳುತ್ತಂದ್ರೆ, ಯಾವಾಗ್ಲೂ ಮ್ಯಾನೇಜ್ಮೆಂಟ್ ಒಬ್ಬ ವ್ಯಕ್ತಿಯಿಂದ ನಡೆಸುವಂತದ್ದಲ್ಲ. ಸೊ ಮ್ಯಾನೇಜ್ಮೆಂಟ್ ಅನ್ನೋದು ಒಬ್ಬನ ಜೊತೆಗೆ ಇನ್ನೊಬ್ಬ ಇದ್ದು ಸಹಕರಿಸಿ ಗುಂಪಿನಲ್ಲಿ ಕೆಲಸಗಳನ್ನ ಶೇರ್ ಮಾಡ್ಕೊಬೇಕಾಗುತ್ತೆ. ಯಾವಾಗ ಕೆಲಸಗಳನ್ನ ಶೇರ್ ಮಾಡ್ಕೊಂತೀವೋ ಅವಾಗೆ ನಮ್ಗೆ ಮ್ಯಾನೇಜ್ಮೆಂಟ್ ಅನ್ನೋದು ಅಲ್ಲಿ ಉದ್ಭವ ಆಗೋದು. ಸೊ ಮ್ಯಾನೇಜ್ಮೆಂಟ್ ಅನ್ನೋದು ಅಲ್ಲಿ ಪ್ರಾರಂಭ ಆಗುತ್ತೆ. ಸೊ ಒಬ್ಬನೇ ಪ್ರತಿಯೊಂದು ಮಾಡ್ತೀನಿ ಅಂದ್ರೆ ಯಾವತ್ತೂ ಯಾವುದೇ ಒಂದು ವ್ಯವಹಾರದಲ್ಲಿ ಆಗಲಿ ಅಥವಾ ಜೀವನಲ್ಲೇ ಆಗಲಿ, ನಿಮ್ಮ ಜೀವನದಲ್ಲಿ ಒಬ್ಬನಿಂದ ಸಕ್ಸಸ್ ಮಾಡೋದಕ್ಕಾಗಲ್ಲ. ಸೊ ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಹಿಂದೆ ಆಗಲಿ ಮುಂದೆ ಆಗಲಿ ಯಾರೊಬ್ಬರು ಸಹಾಯ ತೆಗೆದುಕೊಂಡೇ ಹೋಗ್ತಾನೆ. ಸಹಾಯ ಇಲ್ದಿರೋ ಯಾವ ವ್ಯಕ್ತಿ ಕೂಡ ಒಬ್ಬನೇ ಸಕ್ಸಸ್ ಆಗೋದಕ್ಕಾಗಲ್ಲ. ಅದೇ ರೀತಿ ಈ ವಿಡಿಯೋದಲ್ಲಿ ಕೂಡ ಸಂಪೂರ್ಣವಾಗಿ ನೋಡಬಹುದಾಗುತ್ತೆ. ಸೊ ಇಲ್ಲಿ ಎಫೆಕ್ಟಿವ್ಲಿ ಮತ್ತು ಎಫಿಷಿಯೆಂಟ್ಲಿ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಎಫೆಕ್ಟಿವ್ಲಿ ಮತ್ತು ಎಫಿಷಿಯೆಂಟ್ಲಿ ಅಂದ್ರೆ ಏನು ಅನ್ನೋದು ಅರ್ಥ ತಿಳ್ಕೊಳ್ಳೋಣ. ಸೊ ಇಲ್ಲಿ ಮ್ಯಾನೇಜ್ಮೆಂಟ್ ಅನ್ನೋದು ಗ್ರೂಪ್ ಆಫ್ ಪೀಪಲ್ ವರ್ಕಿಂಗ್ ಟುಗೆದರ್ ಟು ರೀಚ್ ಔಟ್ ಆರ್ಗನೈಸೇಷನಲ್ ಅಂಡ್ ಪರ್ಸನಲ್ ಗೋಲ್ಸ್ ಎಫೆಕ್ಟಿವ್ಲಿ ಅಂಡ್ ಎಫಿಷಿಯೆಂಟ್ಲಿ. ಸೊ ಇಲ್ಲಿ ಎಫೆಕ್ಟಿವ್ಲಿ ಅಂಡ್ ಎಫಿಷಿಯನ್ಸಿ ಅಂದ್ರೆ, ಸೊ ಫಸ್ಟ್ ನಾವು ಎಫೆಕ್ಟಿವ್ಲಿ ತಿಳ್ಕೊಳ್ಳೋಣ. ಎಫೆಕ್ಟಿವ್ಲಿ ಅಂದ್ರೆ ಇದೊಂದು ಕೊಟ್ಟಿರೋ ಟಾರ್ಗೆಟ್ ಅನ್ನ ಮಾಡಿ ಮುಗಿಸೋದು. ಸೊ ಅದು ವ್ಯಾಲ್ಯೂಬಲ್ ರಿಸಲ್ಟ್ ಅನ್ನ ಕೊಡುತ್ತೆ. ಕೊಟ್ಟಿರೋ ಟಾರ್ಗೆಟ್ ಅನ್ನ ವ್ಯಾಲ್ಯೂಬಲ್ ರಿಸಲ್ಟ್ ಅನ್ನ ಮಾಡಿ ಮುಗಿಸೋದು. ಅದು ಟೈಮ್ ಅನ್ನ ಕನ್ಸ್ಯೂಮ್ ಮಾಡ್ಕೊಬಹುದು, ವೆಚ್ಚ ಕೂಡ ಅದಕ್ಕೆ ತಕ್ಕಂತೆ ಇಡ್ಬೋದು, ಅದಕ್ಕೆ ತಕ್ಕಂತೆ ಪರಿಶ್ರಮನೂ ಹಾಕ್ಬೋದು. ಅದನ್ನ ಎಫೆಕ್ಟಿವ್ನೆಸ್ ಅಂತ ಕರಿತೀವಿ. ಅನ್ಕೊಂಡಿರೋ ಕೆಲಸವನ್ನು ಮಾಡಿ ಮುಗಿಸೋದು. ಆದ್ರೆ ಎಫಿಷಿಯನ್ಸಿ ಅಂದ್ರೆ ದಕ್ಷತೆ ಅಂತ ಕರಿತೀವಿ. ಎಫೆಕ್ಟಿವ್ನೆಸ್ ಅಂದ್ರೆ ಪರಿಣಾಮ ಅಂತ ಕರಿತೀವಿ. ಸೊ ಪರಿಣಾಮಕಾರಿ ಅಂತ. ಸೊ ದಕ್ಷತೆ ಅನ್ನೋದು ಅಥವಾ ಎಫಿಷಿಯನ್ಸಿ ಅಂದ್ರೆ ಏನು ಅಂದ್ರೆ, ಇಲ್ಲಿ ಸೊ ಕೊಟ್ಟಿರೋ ಕೆಲಸವನ್ನ ಕೊಟ್ಟಿರೋ ಸಮಯದಲ್ಲಿ ಒಂದು ಕನಿಷ್ಠ ವೆಚ್ಚದಲ್ಲಿ, ಅಂದ್ರೆ ಲೀಸ್ಟ್ ಆಫ್ ಎಕ್ಸ್ಪೆನ್ಸಸ್ ಅಂತ ಕರಿತೀವಿ, ಲೀಸ್ಟ್ ಆಫ್ ಕಾಸ್ಟ್, ಲೀಸ್ಟ್ ಆಫ್ ಟೈಮ್ ಅಂಡ್ ಲೀಸ್ಟ್ ಆಫ್ ಎಫರ್ಟ್. ಸೊ ಕಮ್ಮಿ ಸಮಯ ಬೆಳೆಸ್ಕೊಂಡು, ಕಮ್ಮಿಯ ಒಂದು ವೆಚ್ಚವನ್ನ ಬೆಳೆಸ್ಕೊಂಡು, ಕಮ್ಮಿಯ ಪರಿಶ್ರಮವನ್ನ ಬಳಸ್ಕೊಂಡು ಅತಿ ಹೆಚ್ಚಾಗಿ ನಾವು ಉತ್ಪಾದನೆ ಮಾಡೋದು, ಅದೇ ಹೆಚ್ಚಿನ ಪ್ರೊಡಕ್ಷನ್ ಅನ್ನ ಕೊಡೋದು. ಇದನ್ನ ನಾವು ಎಫಿಷಿಯನ್ಸಿ ಅಂತ ಇದು ಮಾಹಿತಿಯನ್ನ ಹೇಳ್ತೀವಿ. ಅಂಡ್ ಕೊನೆಯದಾಗಿ ಇದರಲ್ಲಿ ಇನ್ನೊಂದಿದೆ ಮೀನಿಂಗ್ ಅಲ್ಲಿ, ಏನು ರೀಚಿಂಗ್ ದ ಆರ್ಗನೈಸೇಷನಲ್ ಪರ್ಸನಲ್ ಗೋಲ್ಸ್ ಆರ್ ಪರ್ಸನಲ್ ಗೋಲ್ಸ್ ಆರ್ ಆರ್ಗನೈಸೇಷನಲ್ ಗೋಲ್ ಅಂತ ಹೇಳ್ತಾರೆ. ಏನಿದೆ ಪರ್ಸನಲ್ ಗೋಲ್ಸ್ ಅಂತ ತಿಳ್ಕೊಂಡು, ಪರ್ಸನಲ್ ಗೋಲ್ಸ್ ಅಂದ್ರೆ ಏನು ಇಲ್ಲ, ಒಂದು ಸಂಸ್ಥೆಯಲ್ಲಿ ಒಬ್ಬ ವ್ಯಕ್ತಿ ಉತ್ತಮವಾಗಿ ಕೆಲಸ ಮಾಡಬೇಕು ಅಂದಾಗ ಮೊದಲು ಅವನಲ್ಲಿ ಅವನು ಎಕ್ಸ್ಪರ್ಟ್ ಆಗಿರ್ಬೇಕು.
ಓಕೆ. ಸೊ ಇಲ್ಲಿ ಕೆಲಸವನ್ನು ಯಾವಾಗ ಅವನು ಸಣ್ಣ ಸಣ್ಣ ತುಂಡುಗಳಾಗಿ ಅಂದ್ರೆ ಬಿಡಿ ಬಿಡಿ ಭಾಗವಾಗಿ ಹಂಚ್ಕೊಂತಾನೋ ಅವಾಗ ಏನಾಗುತ್ತೆ, ಅವನ ಕೆಲಸ ಸುಲಭ ಆಗುತ್ತೆ. ಆ ಕೆಲಸದಲ್ಲಿ ಅವನು ಸ್ಪೀಡು ಆಗ್ತಾನೆ, ಬೇಗ ಎಕ್ಸ್ಪರ್ಟು ಆಗ್ತಾನೆ. ಅಂಡ್ ಆ ಕೆಲಸದಲ್ಲಿ ಅವನು ಎಕ್ಸ್ಪರ್ಟ್ ಆಗ್ಬಿಟ್ಟು ಇನ್ನೊಬ್ಬರಿಗೆ ಕೆಲಸವನ್ನು ಹೇಳ್ಕೊಡೋಷ್ಟು ಸ್ಪೀಡ್ ಆಗ್ತಾನೆ. ನಾವು ಕಾಮನ್ ಆಗಿ ಗೊತ್ತು, ಬಿಗಿನರ್ ಕಂಪ್ಯೂಟರ್ ಕಲಿತಾಗ ಟಕ್ ಟಕ್ ಅಂತ ನಿಧಾನ ಕಂಪ್ಯೂಟರ್ನ ಕೀಬೋರ್ಡ್ನ ಹೊಡಿತೀವಿ. ಅಲ್ಲಿ ಹೋಗ್ತಾ ಹೋಗ್ತಾ ಒಂದು ತಿಂಗಳಾದ್ಮೇಲೆ ಸ್ವಲ್ಪ ಸ್ಪೀಡಾಗಿ ಹೋಗ್ತೀವಿ. ಅದೇ ಒಂದು ವರ್ಷ ಆದ್ಮೇಲೆ ಕೀಬೋರ್ಡ್ನ ಕಣ್ಮುಚ್ಕೊಂಡು ಹಿಂಗಾದ್ರೂ ಹೊಡಿತಾ ಇರ್ತೀವಿ. ಸೊ ಯಾಕಂದ್ರೆ ಬಿಕಾಸ್ ನಾವು ಮಾಡಿರೋ ಕೆಲಸವನ್ನ ಪದೇ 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 ಮಾಡ್ತಾ ಇರೋವಾಗ ನಾವು ಎಕ್ಸ್ಪರ್ಟ್ ಆಗ್ತೀವಿ. ಸೊ ಅದು ಯಾವಾಗ ಒಂದು ವ್ಯಕ್ತಿ ತನ್ನ ಪರ್ಸನಲ್ ಗೋಲ್ಸ್ ನ ರೀಚ್ ಆಗ್ತಾನೋ, ಸೊ ಅವಾಗ ಆಟೋಮೆಟಿಕ್ ಆಗಿ ಒಂದು ಸ್ಥೆಯ ಗೋಲ್ಸ್ ಕೂಡ ಈಸಿಯಾಗಿ ರೀಚ್ ಔಟ್ ಆಗ್ಬೋದು. ಸಂಸ್ಥೆಯ ಗೋಲ್ಸ್ ಏನು ಅಂದ್ರೆ ಕಾಮನ್ ಆಗಿ ಹೇಳ್ತೀವಿ, ಒಂದು ಪ್ರಾಫಿಟ್ ಆಗೋದು, ಇನ್ನೊಂದು ಗ್ರೋತ್ ಆಗೋದು, ಇನ್ನೊಂದು ಸರ್ವೈವ್ ಆಗೋದು. ಸ್ಥಿರವಾಗಿರೋದನ್ನ ಸರ್ವೈವ್ ಅಂತ ಕರಿತೀವಿ. ಅಂದ್ರೆ ಒಂದು 10 ವರ್ಷ 20 ವರ್ಷ 30 ವರ್ಷ ನಮ್ಮ ಕಂಪ್ನಿ ಒಂದೇ ವರ್ಷದಲ್ಲಿ ಮುಚ್ಚ ಹೋಗ್ಬೇಕು ಅಂತ ಅನ್ಕೊಳಲ್ಲ, ಒಂದು 40 ವರ್ಷ ಆದ್ರೂ ಇರಬೇಕು ಅಂತ ಅನ್ಕೊಂತೀವಿ. ಇದನ್ನ ಕಾಮನ್ ಆಗಿ ಈ ಒಂದು ಮೀನಿಂಗ್ ಅಲ್ಲಿ ಸಂಪೂರ್ಣವಾಗಿ ಮ್ಯಾನೇಜ್ಮೆಂಟ್ ಅನ್ನು ಹೇಳ್ತಿದೆ. ಓಕೆ ಸ್ನೇಹಿತರೆ, ಸೊ ಎಲ್ಲರಿಗೂ ಮ್ಯಾನೇಜ್ಮೆಂಟ್ ಅಂದ್ರೆ ಏನೇ ಅರ್ಥ ಆಯ್ತು. ಸೊ ಮ್ಯಾನೇಜ್ಮೆಂಟ್ ಅಂದ್ರೆ ವ್ಯವಹಾರದಲ್ಲಿ ಒಬ್ಬ ವ್ಯಕ್ತಿ ಅಂದ್ರೆ ವರ್ಕರ್ಸು ಗುಂಪಿನಲ್ಲಿ ಯಾವ ರೀತಿ ಕೆಲಸವನ್ನು ಶೇರ್ ಮಾಡ್ಕೊಬೇಕು, ಮತ್ತೆ ಯಾವ ರೀತಿ ಎಫೆಕ್ಟಿವ್ಲಿ ಮತ್ತೆ ಎಫಿಷಿಯನ್ಸಿ ಆಗಿ ಕೆಲಸವನ್ನ ಮಾಡಬೇಕು, ಮತ್ತೆ ಇಲ್ಲಿ ಕೋಆಪರೇಷನ್ ಅಂದ್ರೆ ಏನು, ಮತ್ತೆ ಪರ್ಸನಲ್ ಡೆವಲಪ್ಮೆಂಟ್ ಅಂದ್ರೆ ಏನು, ಮತ್ತೆ ಆರ್ಗನೈಸೇಷನಲ್ ಡೆವಲಪ್ಮೆಂಟ್ ಅಂದ್ರೆ ಏನು, ಪ್ರತಿಯೊಬ್ಬರಿಗೂ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ ಈ ವಿಡಿಯೋದಲ್ಲಿ. ಸೊ ಮುಂದಿನ ವಿಡಿಯೋದಲ್ಲಿ ನಾವು ಇದರೊಂದು ಪ್ರಾಮುಖ್ಯತೆ ವಿಚ್ ಮೀನ್ಸ್ ಇಂಪಾರ್ಟೆನ್ಸ್ ಅಂದ್ರೆ ಏನು, ಆಬ್ಜೆಕ್ಟಿವ್ಸ್ ಅಂದ್ರೆ ಏನು, ಪ್ರತಿಯೊಂದು ನಾವು ಬಿಡಿ ಬಿಡಿಯಾಗಿ ತಿಳಿದುಕೊಳ್ಳೋಣ. ಸೊ ಇಲ್ಲಿಗೆ ಈ ವಿಡಿಯೋ ತುಂಬಾ ದೊಡ್ಡದಾಯ್ತು ಅಂತ ಅನ್ಸುತ್ತೆ ನನಗೆ. ಆದ್ರೂ ಕೂಡ ನಿಮಗೆ ಸಂಪೂರ್ಣವಾದ ಮಾಹಿತಿ ತುಂಬಾ ಬಿಡಿಯಾಗಿ ಕನ್ನಡದಲ್ಲಿ ತುಂಬಾ ಚೆನ್ನಾಗಿರ್ಬೇಕು ಕನ್ನಡದಲ್ಲಿ. ಅದಕ್ಕೋಸ್ಕರ ನಿಮಗೆ ಒಂದು ಮಾಹಿತಿಯನ್ನ ತುಂಬಾ ಎಕ್ಸ್ಪ್ಯಾಂಡ್ ಮಾಡಿ ಈ ಒಂದು ಕನ್ನಡದಲ್ಲಿ ನಿಮಗೆ ಆದಷ್ಟು ಒಂದು ಮ್ಯಾನೇಜ್ಮೆಂಟ್ ಅರ್ಥವನ್ನ ನಿಮಗೆ ಮನಸ್ಸು ತಾಕೋ ಅಷ್ಟು ಈಸಿಯಾಗಿ ಹೇಳಿದ್ದೀನಿ ನಾನು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಮಗೆ ಇಂಪಾರ್ಟೆನ್ಸ್ ಅಂದ್ರೆ ಏನು, ಮ್ಯಾನೇಜ್ಮೆಂಟ್ ಅದರಿಂದ ಬೆನಿಫಿಟ್ಸ್ ಏನನ್ನ ಸಂಪೂರ್ಣವಾಗಿ ತಿಳ್ಕೋಣ. ಸೊ ಅಲ್ಲಿವರೆಗೂ ಧನ್ಯವಾದಗಳು. ಸೊ ಥ್ಯಾಂಕ್ಸ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ. ಸೊ ಪ್ಲೀಸ್ ಡೂ ಸಬ್ಸ್ಕ್ರೈಬ್ ಇಫ್ ಯು ಲೈಕ್ ದಿಸ್ ವಿಡಿಯೋ, ಇಫ್ ಯು ಲೈಕ್ ಮೈ ಎಕ್ಸ್ಪ್ಲನೇಷನ್, ಇಫ್ ಯು ಆರ್ ಅಂಡರ್ಸ್ಟುಡ್ ಮೈ ಎಕ್ಸ್ಪ್ಲನೇಷನ್, please do subscribe. Thank you so much. We'll meet in the next session.